ಫ್ರೆಂಡ್ಸ್, ಈಗ ಹೊಂಟೇವಿ ಕೊಟ್ಟ ನೋಡಿದ್ರೆ 12 ಸೀದಾ ಇದಕ್ಕೆ ಜವಾಹರ್ ರೋಡ್ ಏನಾಯ್ತು ಎಲ್ಲ ಸೌಂಡ್ ಜೋರದ. ನಾ ನಂಬರ್ 1 ಎಂಥ ಸೌಂಡ್ ಐತೆ ಅಂದ್ರೆ ಪೊಲೀಸರು ಇದನ್ನು ತೊಗೊಂಬಂದ್ರೆ ನೋಡ್ರಿದ್ರಲ್ಲ ವಿಡಿಯೋ ಮಾಡಿವಿ. ಅದ ಮಿಷಿನೆಲ್ಲ ಇದು ಮಾಡ್ತಾರೆ ಫುಲ್ ಜಾಗ. ಆದರೂ ಯಾಕೆ ಫುಲ್ ಏನೋ ಡಿಸ್ಕಸ್ ಮಾಡಿದ್ರು ಪೊಲೀಸರು ಬಂದ್ ಮಾಡೋದು. ಆದರೂ ನಿಜ ಅವ್ರು ಸೌಂಡ್ ಮಾಡ್ಬಿಟ್ಟಿವಿ. ಸೀದಾ ಜವಾಹರ್ ರೋಡ್
ಕರ್ನಾಟಕ ಐತಲ್ಲ, ಕರ್ನಾಟಕ ಒಳಗದೆ ಕರ್ನಾಟಕ ಮೂರು ನೋಡು ದೊಡ್ಡ ಕಳಿಸಿದ್ದಲ್ಲ ಅವನ ನೋಡಪ್ಪ.